ಕಾಶಿನಾಥ್ ಭಾಳ ಒಳ್ಳೆಯ ಕಲಾವಿದ ಅನ್ನೋದು ಎಲ್ರಿಗೂ ಗೊತ್ತಾ ಇದೆ. ಇತ್ತೀಚಿನ ಒಂದು ಚಿತ್ರದಲ್ಲಿ ಮಾತ್ರ ಕಾಶಿನಾಥ್ ನಿಜವಾಗಲೂ ತುಂಬ ಚೆನ್ನಾಗಿ ಮೆರೆದ್ರು ಅಂತ ಹೇಳ್ಬೋದು. ಅದೇ ಚೌಕಾ ಚಿತ್ರದಲ್ಲಿ ಅವರ ಪಾತ್ರ ಎಲ್ಲ ತುಂಬ ವಿಭಿನ್ನವಾಗಿದೆ. ನೋಡಿದ್ರೆ ಎಲ್ಲನೂ ಕೂಡ ಜೈಲು ಕೈದಿಗಳು, ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಾ ಇರೋರು, ಅವ್ರವ್ರದ್ದೇ ಆದ ಒಂದು ದೊಡ್ಡ ದೊಡ್ಡ ಕಥೆನೇ ಇರುತ್ತೆ. ಇವ್ರದ್ದು ಅದು ಒಂದು ಕತೆ ಇದೆ. ಆ ಕತೆ ಹೇಳೋದಾದರೆ ಮೊದಲು ಪ್ರಾರಂಭ ನೋಡಿದಾಗ ಅದೊಂಥರ ಕೆಟ್ಟ ಕತೆ ಥರ ಕಾಣಿಸುತ್ತೆ. ಏನಂದರೆ ಮಗಳನ್ನ ಅತ್ಯಾಚಾರ ಮಾಡಿಬಿಟ್ಟು ಮಗಳು ಸತ್ತೋದ ಮೇಲೆ ಜೈಲಿಗೆ ಬಂದಿರುವಂಥ ವ್ಯಕ್ತಿ ಪಾತ್ರ ಅವ್ರು ಮಾಡಿದ್ದಾರೆ. ಮೊದಲೆಲ್ಲ ಒಂದು ರೀತಿ ಸಿಂಪತಿ ಬರಲ್ಲ, ಆಮೇಲೆ ನಂತರ ಆ ಪಾತ್ರ ಸುರುಳಿ ಬಿಚ್ಕೋತಾ ಹೋದಾಗ ಆ ಪಾತ್ರದಲ್ಲಿ ಎಷ್ಟು ಒಳಾರ್ಥ ಇದೆ, ಎಷ್ಟು ಭಾವುಕತೆ ಇದೆ, ಎಷ್ಟು ನೋವು ಅನುಭವಿಸಿದೆ ಆ ಪಾತ್ರ ಅನ್ನೋದನ್ನು ಬಹಳ ಚೆನ್ನಾಗಿ ನಿರ್ವಹಿಸಿದ್ದಾರೆ ಕಾಶಿನಾಥ್ ಅವರು. ಆ ಚಿತ್ರನ ಇವತ್ತು ನೆನೆಸ್ಕೊಂಡ್ರೂ ಕೂಡ ಅಲ್ಲಿ ಕಾಣಿಸೋದು ಬೇರೆ ಏನೇ ಇಲ್ಲ, ಚೌಕದಲ್ಲಿ ಕಾಣಿಸೋದು ಒಂದೇ ಒಂದು ಕಾಶಿನಾಥ್ ಮಾತ್ರ. ಕಾಶಿನಾಥ್ ಬಂತು ಅಂದರೆ ಒಂದು ಒಂದು ದೊಡ್ಡ ಮೊಮೆಂಟಮ್ ಅಂತ ಹೇಳ್ಬೋದು, ಒಂದು ಸ್ಪೀಡ್ ಅಂತ ಹೇಳ್ಬೋದು. ಅಂಥ ಪಾತ್ರನ ಅವರು ಮಾಡಿದ್ರು. ಅವರು ಮಿಕ್ಕಿದ ಚಿತ್ರಗಳಲ್ಲೇ ಪಾರ್ಟ್ ಮಾಡುವಾಗ ಎಲ್ಲನೂ ಕೂಡ ಅವ್ರದ್ದು ಡೈಲಾಗ್ ಡೆಲಿವರಿ ಇದೆಲ್ಲ, ಸಂಭಾಷಣೆ ಹೇಳೋದೇ ಒಂದು ವಿಭಿನ್ನವಾಗಿರುತ್ತೆ. ಸ್ವಲ್ಪ ಅದು ನಮಗೆ ಕೇಳೋದು ಸ್ಲೋ ಅಂತ ಅನ್ನಿಸ್ಬೋದು, ಆದರೆ ಅದರಲ್ಲಿ ಅರ್ಥ ಇರುತ್ತೆ. ಆ ಗೂಢಾರ್ಥ ಬರಬೇಕು ಅಂದರೆ ಅಷ್ಟು ಸ್ವಲ್ಪ ನಿಧಾನವಾಗಿ ಹೇಳೋದ್ರಿಂದನೇ ಆ ಅರ್ಥ ಬರುತ್ತೆ. ಅದರಲ್ಲಿ ಅವರು ಯಶಸ್ಸು ಕಂಡಿದ್ದಾರೆ. ಮೊದಲು ಹಲವಾರು ಚಿತ್ರಗಳು 100 ದಿವಸ 25 ವಾರ ಓಡಿದ ಚಿತ್ರಗಳು ಕೂಡ ನಮ್ಮ ಕಾಶಿನಾಥ್ ಹೆಸರಿಗಿದೆ. ಅದಲ್ಲದೆ ಕಪಾಲಿ ಟಾಕೀಸಲ್ಲಿ 100 ದಿವಸ 225 ವಾರ ಓಡೋದಿದೆಯಲ್ಲ, ಅದು ಹೆಚ್ಚು ಆ ಹೆಗ್ಗಳಿಕೆ ನಮ್ಮ ಕಾಶಿನಾಥ್ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಎಲ್ರಿಗೂ ಗೊತ್ತಿದೆ, ಯಾರೂ ಪ್ರಪಂಚದಲ್ಲಿ ಶಾಶ್ವತವಾಗಿ ಇರೋದಿಲ್ಲ, ಏನಿಲ್ಲ, ಇವತ್ತಿದ್ದೋ ನಾಳೆ ಇರೋಲ್ಲ, ನಾಳೆ ಇದ್ದವನು ಹೆಂಗೋ ಗೊತ್ತಿಲ್ಲ. ಸೊ ಈ ಥರ ಇರುವಾಗ ಸಾವು ಅನ್ನೋದು ಎಲ್ರಿಗೂ ನಿಶ್ಚಿತ. ಅಂಥದ್ರಲ್ಲಿ ನಮಗೆ ದಿಢೀರಂತ ಬಂತು ಅಂದಾಗಲೇ ಒಂದು ಆಘಾತ ಆಗೋದು. ಆ ಥರದಲ್ಲಿ ನಾವು ಯಾರೋ ಅಂದ್ಕೊಂಡಿರಲಿಲ್ಲ, ಯಾಕೆಂದರೆ ಕಾಶಿನಾಥ್ ಅವ್ರಿಗೆ ಇಷ್ಟು ಬೇಗನೆ ನಮ್ಮಿಂದ ದೂರ ಆಗ್ತಾರೆ ಅಂತ. ಬಟ್ ಅವ್ರ ಚಿತ್ರಗಳು ಹಲವಾರು ನಮ್ಮ ಜೊತೆ ಇದೆ, ನಮ್ಮ ನೆನಪಿನಲ್ಲಿ ಕಾಶಿನಾಥ್ ಇದ್ದೇ ಇರ್ತಾರೆ. ಅಪರಿಚಿತ ಬೆಕ್ಕಷ್ಟು, ಅಪರಿಚಿತ ಅನುಭವ, ಅವಳೇ ನನ್ನ ಹೆಂಡತಿ, ಅವನೇ ನನ್ನ ಗಂಡ, ಈ ಥರದ ಹಲವಾರು ಚಿತ್ರಗಳು ಬೇಕಷ್ಟಿದೆ ಕಾಶಿನಾಥ್ ಅವರ ಇದರಲ್ಲಿ, ಬುಟ್ಟಿಲಿ ಅಂತ ಹೇಳ್ಬೋದು. ಇಷ್ಟಿದ್ದರೂ ಕೂಡ ಕಾಶಿನಾಥ್ ಪಾಪ ನಿಗರ್ವಿ, ಏನು ಜಂಬ ಇಲ್ಲ, ಏನೂ ಇದಿಲ್ಲ, ಸಿಂಪಲ್ ಆಗಿರೋರು. ಆಮೇಲೆ ಊಟಕ್ಕೆ ಅದು ಬೇಕು ಇದು ಬೇಕು ಅಂತ, ಯಾಕಂದರೆ ನಾನು 2 ಚಿತ್ರ ನಿರ್ದೇಶನ ಮಾಡಿರೋದ್ರಿಂದ ಇದು ಬೇಕು ಅದು ಬೇಕು ಅಂತ ಏನೂ ಕೇಳ್ತಿರಲಿಲ್ಲ. ಒಂದಿಷ್ಟು ಸಾರನ್ನು, ಒಂದಿಷ್ಟು ಸಾಂಬಾರನ್ನು, ಅಷ್ಟಿದ್ದರೆ ಸಾಕು, ಮೊಸರನ್ನು ಅಷ್ಟು ಬಿಟ್ಟು ಬೇರೆ ಏನೂ ಕೇಳ್ತಾಯಿರಲಿಲ್ಲ. ವೆರಿ ಸಿಂಪಲ್ ಮ್ಯಾನ್. ಇಷ್ಟು ಹೇಳಿ ಅವರ ಬಗ್ಗೆ ನಾನು ಇಷ್ಟು ಒಂದು ಅವಕಾಶ ನೀವು ಕೊಟ್ಟಿದ್ದಕ್ಕೆ ತುಂಬ ಚಿರಋಣಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಫ್ಯಾಮಿಲಿ ಕುಟುಂಬಕ್ಕೆ ನೆಮ್ಮದಿ ಸಿಗಲಿ ಅಂತ ನಾನು ಆ ಭಗವಂತನ ಕೇಳ್ಕೊತೀನಿ.